ದೇವ ಜಗತ್ಪಾಲಕನೇ, ಬಡತನವೆಂಬ ಬೆಂಬೂತದ ಪದವನ್ನು ಏತಕ್ಕೆ ಸೃಷ್ಟಿ ಮಾಡಿದೆ ತಂದೆ ನೀನು? ಬಡವನಾದರೂ ಹಗಲಿರುಳು ಕಷ್ಟಪಟ್ಟು ಓದಿ ಎಲ್ಲಾ ಪರೀಕ್ಷೆಯಲ್ಲೂ ಶ್ರೀಮಂತರ ಮಕ್ಕಳಿಗಿಂತ ಹೆಚ್ಚಿನ ಅಂಕ ಪಡೆದೆ. ಎಲ್ಲದರಲ್ಲೂ ಫಸ್ಟ್ ರ್ಯಾಂಕ್ ಪಡೆದ ನಾನು ಸರ್ಟಿಫಿಕೇಟ್ ಅನ್ನು ಹಿಡಿದು ಅಧಿಕಾರಿಗಳಿಗೆ ತೋರಿಸಲು ಹೋದರೆ ಸರ್ಟಿಫಿಕೇಟ್ ಅನ್ನು ಮುಚ್ಚಿಟ್ಟು ಲಂಚ ಎಷ್ಟು ತಂದಿದ್ದೀಯಾ ಎಂದು ಕೇಳಿದರು. ಅವರು ಕೇಳಿದ ಪ್ರಶ್ನೆಗೆ ಉತ್ತರಿಸದೆ ಹಾಗೆ ನಿಂತರೆ ಮತ್ತೊಬ್ಬರಿಗೆ ಹೇಳಿ ನನ್ನ ಕತ್ತು ಹಿಡಿದು ಹೊರಗೆ ತಳ್ಳಿದರು. ಈ ರೀತಿಯಾದರೆ ನಮ್ಮಂತ ಬಡವರ ಮಕ್ಕಳು ಎಂದು ನೌಕರಿಗೆ ಸೇರಬೇಕು. ನೀನೇ ಹೇಳು ತಂದೆ, ನೀನೇ ಹೇಳು. ಯಾರವರು ನಿನ್ನನ್ನು ಬೆನ್ನಟ್ಟಿ ಬರುತ್ತಿರುವವರು? ನಾನೊಬ್ರು ಬೆಂಗಳೂರಿನವರು. ನನ್ನ ಹೆಸರು ನಿವೇದಿತಾ ಅಂತ. ಇಲ್ಲಿ ಪಕ್ಕದ ಊರಿನಲ್ಲಿ ನನ್ನ ತಾಯಿಯ ತಂಗಿ ಮನೆಯಿದೆ, ಅಲ್ಲಿ ಹೊರಟಿದೆ. ಅಷ್ಟರಲ್ಲಿ ಅವ್ರು ನನ್ನ ಬೆನ್ನತ್ತಿ ಬರ್ತಿದ್ದಾರಲ್ಲ, ಅವರಿಂದ ನೀವೇ ನನ್ನ ಕಾಪಾಡಬೇಕು. ಇದೇನು ಮುರುಗ್ಯ, ಗೂಡು ಬಿಟ್ಟ ಹಾರಿ ಬಂದ ಹಕ್ಕಿ ಯಾವುದೋ ಗೂಡಿನೊಳಗಾಗಿ ಕುಳಿತುಕೊಳ್ಳಲು ಹೋಗುತ್ತದೆಯಲ್ಲ. ಗೌಡ್ರ, ಇದು ಈ ಗೂಡಿಂದ ಅಲ್ರಿ ಹಕ್ಕಿ, ಬೇರೆ ಗೂಡಿನಿಂದ ಹಾರಿ ಬಂದತಿ. ನೀವ ಆಡ್ರಿ ಬೇಟಿನ. ಗೌಡ್ರೆ, ನೀವು ಈ ಊರಿಗೆ ದೊಡ್ಡವರು. ಈ ಊರಲ್ಲಿ ಏನೇ ತಪ್ಪು ಕೆಲಸ ನಡೆದರೂ ನೀವೇ ನ್ಯಾಯ ನೀಡುವವರು. ನೀವು ಈ ರೀತಿ ಮಾಡುವುದು ತಪ್ಪಲ್ಲವೇ ಗೌಡ್ರೆ? ಅಪ್ಪ ಏನೇ ವಿಜಯ, ಯಾವುದು ತಪ್ಪು ಯಾವುದು ಸರಿ ಅನ್ನುವುದು ಈ ದೇವೇಗೌಡನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಹೊರಟು ಹೋಗು. ಸಾಧ್ಯವಿಲ್ಲ ಗೌಡ್ರೆ. ಒಂದು ಹೆಣ್ಣು ತನ್ನ ಮಾನ ಮರ್ಯಾದೆಯನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ನನ್ನ ಹತ್ತಿರ ಬಂದು ಅಂಗಲಾಚಿ ಬೇಡಿಕೊಂಡಿದೆ ಎಂದರೆ ಈ ಅಬಲೆಯನ್ನು ಮಾತ್ರ ನಿನಗೆ ಒಪ್ಪಿಸಿ ಹೋಗಲಾರೆ. ಲೇ ವಿಜಯ, ಈ ದೇವೇಗೌಡನು ನೋಡಿದ ಕ್ಷಣ ಹಾವು ಹೂವಾಗುತ್ತದೆ, ಬೆಂಕಿ ಬೆಣ್ಣೆಯಾಗುತ್ತದೆ, ಶೂರ ಎಂದವರು ಷಂಡರಾಗುತ್ತಾರೆ, ಧೀರ ಎಂದವರು ದೀರ್ಘದಂಡ ನಮಸ್ಕಾರ ಹಾಕುತ್ತಾರೆ. ನನಗೆದುರಾಗಿ ಇವಳನ್ನು ಕಾಪಾಡುತ್ತೀಯ? ಕಾಪಾಡುತ್ತೇನೆ ಗೌಡ, ಕಾಪಾಡುತ್ತೇನೆ. ಕಷ್ಟದಲ್ಲಿರುವವರನ್ನು ಕಾಪಾಡುವುದಕ್ಕೆ ಬಡತನ ಸಿರಿತನ ಮುಖ್ಯವಲ್ಲ, ದಯೆ ತೋರುವ ಮನುಷ್ಯತ್ವ ಇರಬೇಕು. ಆ ಮನುಷ್ಯತ್ವ ಈ ವಿಜಯನ ಹತ್ತಿರ ಸಾಕಷ್ಟಿದೆ. ನನ್ನ ಪ್ರಾಣ ಕೊಟ್ಟಾದರೂ ಸರಿ ಇವಳನ್ನು ಕಾಪಾಡುತ್ತೇನೆ. ಪ್ರಾಣ ಏನೇ ವಿಜಯ, ತಾಳಿ ಇಲ್ಲದೆ ಎಲೆ ಅಲ್ಲಾಡೋದು ಈ ದೇವೇಗೌಡನಿಗೆ ಎದುರಾದರೆ ನೂರ ಜನರ ಉಸಿರು ನಿಲ್ಲುವುದು. ಅಂದಾಗ ನಿನ್ನ ಪ್ರಾಣ ತೆಗೆಯುವುದು ನನಗೆ ಸಕ್ಕರೆ ತಿಂದಷ್ಟೇ ಸುಲಭ. ದಿಕ್ಕಿಲ್ಲದವಳಿಗೆ ದಯ ತೋರಲು ಬಂದರೆ ಈ ಗೌಡನ ಬಂದೂಕಿನ ಆರ್ಭಟಕ್ಕೆ ಸಿಕ್ಕಿ ತಾತ್ತರಿಸಿ ಹೋಗಬೇಡ, ಸುಮ್ಮನೆ ಹೊರಟು ಹೋಗು. ಇವಳೇನು ನಿನಗೆ ಅಕ್ಕನೂ ಅಲ್ಲ ತಂಗಿನೂ ಅಲ್ಲ. ಗೌಡ, ಇವಳಿಗೆ ದಿಕ್ಕಿಲ್ಲವೆಂದು ಯಾರು ಹೇಳಿದರು? ಇನ್ನು ಮುಂದೆ ಈ ಅಬಲೆ ಈ ವಿಜಯನ ತಂಗಿಯ ಮಾನವನ್ನು ಕಾಪಾಡುವುದಕ್ಕೋಸ್ಕರ ನನ್ನ ಪ್ರಾಣ ನಿನ್ನಂತ ದುಷ್ಟನ ಕೈಯಲ್ಲಿ ಹತ್ಯೆಯಾದರೂ ಚಿಂತೆ ಇಲ್ಲ. ನಿನ್ನಂತ ಕಾಮುಕನ ಕೈಯಲ್ಲಿ ಇವಳನ್ನು ಬಿಟ್ಟು ಹೋಗಲಾರೆ. ತಮ್ಮ, ನಿಮ್ಗೆ ಸ್ವಲ್ಪ ಕೂತಿದ್ದೆ ಅಲ್ಲಲೇ, ಈ ಹುಡುಗಿ ಸಂಬಂಧ ಯಾಕ ನಮ್ಮ ಗೌಡ್ರ ಎದುರು ನಗ್ಗೆತ್ತೀರಿ? ನಿನಗೆ ರೊಕ್ಕ ಬೇಕಾದ್ರೆ ಕೇಳೋ, ಇಲ್ಲಡ ಬುಟ್ಟೆ ತುಂಬಿ ಕೊಡ್ತಾರ. ಆದ್ರ ಈ ಗೊಂಬಿನ, ಈ ಹುಡುಗಿನ ನಮ್ಮ ಗೌಡ್ರು ಕೂಡ ಸೊಕ್ಕಿನ ಶ್ರೀಮಂತರು ಸಾಕಿರುವ ನಾಯಿ ನೀನು. ಈ ವಿಜಯನಿಗೆ ಬುದ್ಧಿ ಹೇಳಲು ಬಂದಿರುವೆಯಾ? ಇದು ಬಾಳಿಂದ ಬಾಗುವ ವಸ್ತು ಅಲ್ಲ. ಬೆಳೆದು ಹೆಮ್ಮರವಾದ ಈ ಸೊಕ್ಕಿನ ಗಿಡಕ್ಕೆ ಈ ದೇವೇಗೌಡನ ಕೊಡಲೆ ಪೆಟ್ಟೆ ಸಾಕ್ಷಿ.
ಭದ್ರ ರುದ್ರ ಈ ಬಡಪಾಯಿಯನ್ನು ಬಂದೋಬಸ್ತಾಗಿ ಕೈಕಾಲು ಕಟ್ಟಿ ನಮ್ಮ ಕಾರಿನಲ್ಲಿ ಹಾಕಿಕೊಂಡು 150 ಕಿಲೋಮೀಟರ್ ದೂರದಲ್ಲಿರುವ ನಂದಿ ಬೆಟ್ಟಕ್ಕೆ ಒಗೆದು ಬನ್ನಿ. 10 ಕಾಯಿಗಳ ಪಾಲಾಗಲಿ ಇವರ ಜೀವಂತ ದೇಹ. ಯಾಕಲೇ ಮಗನ ಎದುರಾಗಿಸ್ತೀಯ ಮಗನ ನಿಂತುಕೋ ರಾಣಿ. ನಿನ್ನ ಹೃದಯದ ರಾಜ ರಾಜೇಶ್ವರ ಎಲ್ಲೇ ನಿಂತಿರುವಾಗ ಎಲ್ಲಿಗೆ ಬೆಳೆಸುವೆ ನಿನ್ನ ಪಯಣ? ನೀವು ಒಬ್ರು ಊರಿಗೆ ದೊಡ್ಡವರಂತೆ ಸೋಗು ಹಾಕಿಕೊಂಡು ಈ ರೀತಿ ಹೊಲಸು ಕೆಲಸ ಮಾಡ್ತಿದ್ರಲ್ಲ, ಇದು ಸರಿನಾ? ಮಾತನಾಡು ಚಿನ್ನ. ನಿನ್ನ ಬಾಯಿಗೆ ಯಾವ ಯಾವ ಶಬ್ದಗಳು ಬರುತ್ತವೋ ಎಲ್ಲ ಮಾತನಾಡು. ಏಕೆಂದರೆ ಇದಕ್ಕಿಂತ ಮುಂಚಿತವಾಗಿ ನನ್ನ ಕಾಮಕ್ಕೆ ಬಲಿಯಾದ ಸಾಕಷ್ಟು ಹೆಣ್ಣುಗಳು ಇದೇ ರೀತಿ ಮಾತನಾಡಿ ನಂತರ ಸಂತೋಷದಿಂದ ಸುಖ ಅನುಭವಿಸಿ ಸಾವಿರ ಕಟ್ಟನ್ನು ಒಯ್ದು ಸುಖದ ಸುಪ್ಪತ್ತಿಗೆ ಏನಿದ್ದಾರೆ. ಇನ್ನು ನೀನೆಂದರೇನು? ಬಾಳೆ ಬಾ. ಮಾತನಾಡೋ ದುರಾತ್ಮ, ನಿನ್ನ ಸಾವಿರ ಕಟ್ಟಿನ ಆಸೆಗೆ ನಿನ್ನ ಜೊತೆ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡುವುದು ಈ ನಾಡಿಗೆ ಜಗತ್ತಿಗೆ ಹುಣ್ಣು. ಈ ಸಮಾಜದಲ್ಲಿ ನೀನೊಬ್ಬ ಗೌರವಾನ್ವಿತ ವ್ಯಕ್ತಿಯಾಗಿ ಗುಣದಲ್ಲಿ ಒಳ್ಳೆಯನಾಗೋದು ಬಿಟ್ಟು ಬಿಟ್ಟುಕೊಂಡು ಈ ರೀತಿ ನಾಚಿಕೆಯ ಕೆಲಸ ಮಾಡ್ತಿದೆಯಲ್ಲ, ನಿನ್ನ ಗೌಡನೆಂಬ ಪದಕ್ಕೆ ಅರ್ಥನಾದ್ರೂ ಇದೆಯಾ? ದೊಡ್ಡ ಸ್ಥಿತಿಯ ಪದಕ್ಕೆ ಎಲ್ಲ ಚಂಬಲ ಹೆಣ್ಣೆ. ಹಿಂದೆ ಹಿರಿಯರು ಮಾಡಿದ ಒಂದು ಗಾದೆ ಗೊತ್ತಾ? ಬಲ್ಲವರು ಮಾಡಿದರೆ ವ್ಯವಹಾರ, ಬಡವರು ಮಾಡಿದರೆ ವ್ಯಭಚಾರ. ನಮ್ಮಂತ ಶ್ರೀಮಂತರ ದಿನನಿತ್ಯ ನಿಮ್ಮಂತ ಸಾಕಷ್ಟು ಸುಂದರಿಯನ್ನು ಬಲತ್ಕರಿಸಿ ರೇಪ್ ಮಾಡಿ ಹಣದ ಬಲದಿಂದ ಮುಚ್ಚಿಯಾಗಿ ಬಿಡುತ್ತೇವೆ. ಈಗ ಶೀಲಗೆಟ್ಟ ಹೋಗಿ ನೀನು ಈ ಊರಿನ ಗೌಡ ನನ್ನನ್ನು ಬಲತ್ಕರಿಸಿದ, ಅವನಿಗೆ ಶಿಕ್ಷೆ ಕೊಡಿ, ನನಗೆ ನ್ಯಾಯ ಕೊಡಿಸಿ ಎಂದರೆ ನಿನ್ನನ್ನು ಒಳಗೆ ಹಾಕಿ ಸೂಳೆ ವ್ಯಭಿಚಾರಿ ಅಂತ ಕೆಟ್ಟ ಪದವನ್ನು ಕೊಟ್ಟು ಹೊರ ಹಾಕುತ್ತದೆ ಇಂದಿನ ಕಾನೂನು. ಬಾರಲೇ ಬಾ, ಈ ಗೌಡನ ತೋಳಾಶ್ರಯ ಪಡೆದ ಗರತಿಯನ್ನಾಗಿ ಬಾಳು ಈ ಗಂಧರ್ವ ಲೋಕದಲ್ಲೇ. ನೀಚ, ನಾನಿಗೆ ಒಳ್ಳೇದಾಗಿದ್ರೆ ಜಗವೆಲ್ಲವೂ ಒಳ್ಳೇದೇ ಆಗಿರುತ್ತೆ. ಸುಮ್ಮನೆ ನನ್ನ ಬಾಯಿಂದ ಹೊಲಸು ತರಿಸಬೇಡ. ನೋಡು, ನೀನು ಆಡುವ 10 ಹಳ್ಳಿಯ ಹೆಣ್ಣು ಮಕ್ಕಳು ನಿನ್ನ ಮಕ್ಕಳು ಅಂತ ನೋಡುವುದನ್ನು ಬಿಟ್ಟು ಅದನ್ನೆಲ್ಲ ಬಿಟ್ಟು ನನ್ನ ಹತೋಟಿಯಲ್ಲಿರುವವರೆಲ್ಲರೂ ನನಗೆ ಸುಖ ಕೊಡಬೇಕು ಅಂದ್ರೆ ನಿನ್ನಿಂದ ಮಾನವನ ಕಳೆದುಕೊಂಡ ನಾರಿಯರೆಲ್ಲ ಒಂದಲ್ಲ ಒಂದು ದಿನ ಅವರ ಚಪ್ಪಲಿಂದ ಹೊಡೆದು ಬುದ್ಧಿ ಕಲಿಸ್ತಾರೆ. ಇದ್ದವನೇ ದೊಡ್ಡಪ್ಪ ಎಂದು ತಿಳಿದಿರುವ ಈ ಸಮಾಜದಲ್ಲಿ ಹಣದಿಂದಲೇ ಮೇಲ್ಗೈಯನ್ನು ಸಾಧಿಸಿದ ಈ ಗಂಡದಿಯ ಗೌಡನಿಗೆ ಹೊಡೆಯುವರ ಹೊಟ್ಟೆ ಪಾಡಿಗಾಗಿ ಬಟ್ಟೆ ಬಿಚ್ಚಿ ಭಕ್ತನಾಗಿ ಸುಖ ಕೊಟ್ಟು ಹಣದ ಕಟ್ಟನ್ನು ಒಯ್ದು ಸಂಸಾರ ಸಾಧಿಸುವರು. ನನ್ನ ಎದುರಿಗೆ ಎದ್ದು ನಿಲ್ಲವರ ಮಳ್ಳಿ ನಿನ್ನ ಜೀವನಕ್ಕೆ ನೀಡುವೆ ದೇವೇಗೌಡ ಕೊಳ್ಳೆ. ಅರೀತು ಬಾಲೆ ನಿನ್ನ ಶೀಲದ ಓಲೆ. ಬಾರಲೇ ಬಾ, ವೇದವನ್ನು ಹೇಳುವ ಒನಪುಗರತಿಯೇ. ಗೌಡ, ಕೈ ಬಿಡು ಮಗನೇ ಹೆಣ್ಣನ್ನು. ಇಲ್ಲ, ನಿನ್ನ ಕೈಯನ್ನ ಕತ್ತರಿಸಿ ಹಾಕಿ ಬಿಡ್ತಾರೆ ಮಗನೇ. ಯಾರಲೇ ನೀನು? ಶಂಕರ, ಶಿವಶಂಕರ. ಶಿವಶಂಕರ? ಓಹೋ, ಆ ಶಿವನ ತಮ್ಮ ಶಂಕರ ನಾನೇನು? ಎಲೇ ಶಂಕರ, ನಾನು ಯಾರು ಅಂತ ಗೊತ್ತಲ್ಲ ನಿನಗೆ? ದರೆಯ ಮೇಲೆ ದರ್ಬಾರ್ ಮಾಡುವ ದೇವೇಗೌಡ. ದೇವೇಗೌಡ, ಸಂತರಿಸಿದರೆ ಶಂಕರನ ಖಂಡದಲ್ಲಿ ಗಡಗಡ ನಡುಗುತ್ತದೆ ಎಂದು ತಿಳಿದುಕೊಂಡಿದ್ದೀಯ ಕತ್ತಿ. ಹೊರಡಲ್ಲಿ ತಲೆಯಿಟ್ಟು ನಾನು ಒನಕೆ ಪೆಟ್ಟಿಗೆ ಹೊರುವುದುಂಟೆ. ನಿನ್ನ ಕಣ್ಣಿನ ತರ್ಜನ ಕೇಳುವುದಕ್ಕಿಂತ ಮುಂಚೆ ಈ ಪುಡಾರಿ ಪರಶುರಾಮನಿಂದ ಒಂದೇ ಒಂದು ಕಚ್ಚು ನಿನ್ನ ರುಂಡಕ್ಕೆ ಇಟ್ಟರೆ ಆ ನಿನ್ನ ರುಂಡ ಕಳಿಸಿ ಬೀಳುವುದು ಈ ಶಂಕರನ ಪಾದದ ಮುಂದೆ. ಎಲೇ ಶಂಕರ, ಧೈರ್ಯಗಳನ್ನು ತುಂಬಿಕೊಂಡು
ದರ್ಪದಿಂದ ಮೆರೆದ ಈ ದೇವೇಗೌಡನ ರುಂಡವನ್ನು ಚೆಂಡಾಡುತ್ತೇನೆಂದು ಹೊಗಳಿದೆಯ ಮಗನೇ. ಸಂಬಂಧವಿಲ್ಲದ ವಿಷಯದಲ್ಲಿ ತೆರೆಯನ್ನಾಕಿ ಈ ದುಡ್ಡಿನ ದೊರೆಯನ್ನು ಈ ಬಾಲೆಯ ಮುಂದೆ ಅವಮಾನ ಮಾಡಿದೆಯಲ್ಲ, ಇದರ ಪರಿಣಾಮ ಮುಂದೆ ಏನಾಗುತ್ತದೆ ಅಂತ ಕಾದು ನೋಡು. ಬರುತ್ತೇನೆ. ಬ್ಯಾಟ್ ಇಸ್ ದೇವೇಗೌಡ. ನಮ್ಮ ಗೌಡ್ರ ಬಗ್ಗೆ ನಿನಗೇನೋ ಗೊತ್ತಲ್ಲ. ನಮ್ಮ ಗೌಡ್ರು 3 ದೊಡ್ಡ ಎಮ್ಮೆ, 3 ಗಿಡ್ಡ ಎಮ್ಮೆ, 3 ಗೊಡ್ಡ ಎಮ್ಮೆ ಅದಾವ. ಅದ್ರ ಮತ್ತು 3 ಕ್ವಾನ್ ಎಮ್ಮೆ ಬರ್ತವೆ. ಹೋಗು ಗೌಡ ಹೋಗು. ಈ ಶಂಕರನೊಡನೆ ಹಗೆತನವನ್ನು ಸಾಧಿಸಿ ಹದಗೆಟ್ಟು ಹೋಗಬೇಡ. ನಿಮ್ಮಂತವರು ದುಷ್ಟರು ಮಾಡುವ ಸಂಚನ್ನು ಶರವೇಗದಿಂದ ಸಂಚರಿಸಿ ಚಿಂಚಾಗಿ ಕಡಿಯದೆ ಬಿಡಲಾರೆ. ಮೇಡಮ್ ನೋಡಿ, ನನ್ನ ಹೆಸರು ನಿವೇದಿತಾ ಅಂತ. ನಾನು ಈಗ ತಾನೇ ಬೆಂಗಳೂರಿನಿಂದ ಬಸ್ ಹಿಡಿದು ಬಂದು ಯಾವ್ದಾದ್ರೂ ಆಟೋ ಮಾಡ್ಕೊಂಡು ನನ್ನ ತಾಯಿ ತಂಗಿ ಮನೆಗೆ ಹೊರಟಿದ್ದೆ. ಅಷ್ಟರಲ್ಲಿ ಈ ಕಾಮಕರನನ್ನ ಬಲತ್ಕರಿಸಲಿಕ್ಕೆ ಬಂದ. ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನ ಕಾಪಾಡಿದ್ರಿ. ನೋಡು ನಿವೇದಿತಾ, ರಾವಣ ಕೆಟ್ಟವನು ನಿಜ, ಹಾಗಂತ ಕೌರವರೆಲ್ಲವರು ಕೆಟ್ಟವರೆಂದು ಹೇಳುವುದಕ್ಕಾಗುತ್ತಾ? ಅದರಲ್ಲಿ ಕರ್ಣನೊಬ್ಬ ಒಳ್ಳೆಯ ವ್ಯಕ್ತಿ ಇದ್ದ ಎನ್ನುವುದನ್ನು ಜ್ಞಾಪಿಸಿಕೊಳ್ಳಬೇಕು. ಈ ಸುತ್ತ 10 ಹಳ್ಳಿಯಲ್ಲಿ ಗೌಡನೊಬ್ಬ ಕೆಟ್ಟವನಾದ್ರೆ ಏನಾಯ್ತು? ಉಳಿದವರೆಲ್ಲ ಒಳ್ಳೆಯವರಿದ್ದಾರೆ. ಇನ್ನು ಯಾವುದಕ್ಕೂ ಭಯಪಡಬೇಡ. ಬನ್ನಿ, ನಿಮಗೆ ಯಾವುದಾದರೂ ಒಂದು ಆಟ ಮಾಡಿ ನಿಮ್ಮ ಆಂಟೆ ಕಲಿಗೆ. ಏಕೆ ನಿವೇದಿತಾ? ನೋಡಿ, ನಿಮ್ಮ ಧರ್ಮದ ಮಾತು, ಶೌರ್ಯದ ಛಲ, ಈ ನಿಮ್ಮ ಛಲ ಸಾಧಿಸುವ ಮನಸ್ಸನ್ನ ನಾನು ಮನಸ್ಸಿಗೆ ಗೆದ್ದುಬಿಟ್ಟೆ. ಐ ಲವ್ ಯು ಶಂಕರ್, ಐ ಲವ್ ಯು. ಐ ಲವ್ ಯು ಟು ನಿವೇದಿತಾ. ನನ್ನೊಲವೇ ನೀವಾ, ನನ್ನ ಚಲುವೆ ಬಳಿ ಬಂದು ಸಿಹಿ ಬಂದು ನೀರು ಸಿಹಿ ಬುದ್ಧಿನ ಪಾರನ ಸಂಘವೇ
ಜೀವನ